ಮತ್ತು ವಿಷ್ಣು ಪ್ರಕಾಶ್ ಅವರಿದ್ದಾರೆ. ಅವರು ಕಾಟುಕೆ ದೇವಸ್ಥಾನದ ಮಾಜಿ ಆಡಳಿತ ಮುಕ್ತೇಶ್ವರರು. ದೇವಸ್ಥಾನದ ಧನುರ್ಮಾಸದ ಪೂಜೆಗೆ ನಾನು ಬಂದಿದ್ದೇನೆ. ಧನುರ್ಮಾಸದ ಒಂದು ವಿಶೇಷತೆಯನ್ನು ಅವರ ಬಾಯಿಂದಲೇ ಕೇಳಬೇಕು ಅಂತಿದ್ದೇನೆ. ಸ್ವಾಮಿ, ಧನುರ್ಮಾಸದ ಈ ಪೂಜೆ ಮತ್ತು ಇಲ್ಲಿನೊಂದು ಪ್ರಸಾದ ಬಹಳ ವಿಶೇಷ ಅಂತ ಕೇಳಿದ್ದೇನೆ. ದಯವಿಟ್ಟು ಸ್ವಲ್ಪ ನಮ್ಮ ಭಕ್ತಾದಿಗಳಿಗೆ, ನೋಡುಗರಿಗೆ ಮಾಹಿತಿ ಕೊಡಬೇಕು ಅಂತ ಕೇಳಿಕೊಳ್ತೇನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧನುರಾಶಿಯನ್ನು ಆರಾಮ ಸೇನಾಗ್ರಹ ಯುದ್ಧ ಭೂಮಿ ಅಂತ ಹೇಳ್ತಾರೆ. ಧನು ಶಬ್ದಕ್ಕೆ ಬಿಲ್ಲು ಅಂತ ಹೆಸರು. ಈ ದಕ್ಷಿಣಾಯಣದ ತಮಸ್ಸಿನ ಕಾರ್ಮುಗಿಲನ್ನು ಹೊಡೆದೊಡಿಸಿ ಉತ್ತರಾಯಣದ ಸಾತ್ವಿಕತೆಯ ಶುಭೋದಯವನ್ನು ಸ್ವಾಗತಿಸಲು ದೇವತಾ ಪ್ರತಿಷ್ಠಾದಿ ಎಲ್ಲ ಪ್ರಸಕ್ತ ಕಾರ್ಯಗಳಿಗೂ ಉತ್ತರಾಯಣವೇ ಆಗಿರತಕ್ಕಂಥದ್ದು ಬಹಳ ವಿಶೇಷ. ಆದುದರಿಂದ ತಮಸ್ಸನ್ನು ಹೊಡೆದೋಡಿಸಿ ಸಾತ್ವಿಕತೆಯನ್ನು ಆವಾಹಿಸಿಕೊಳ್ಳುವುದಕ್ಕಾಗಿ ಧನುರ್ಮಾಸದ ಆದಿಯಿಂದ ಅಂತ್ಯದವರೆಗೆ ಅಂತ ಹೇಳ್ತಾರೆ. ಪ್ರಾತಃ ಕಾಲದಲ್ಲಿ 4 ಗಂಟೆಯಿಂದ ಈ ಸೂರ್ಯೋದಯ ಆಗುವ ಮುಂಚೆ ಈ ಧನು ಪೂಜೆಗೆ ವಿಶೇಷತೆ ಇರುವಂಥದ್ದು. ಧನು ಪೂಜೆಯನ್ನು ಮಾಡುವುದರಿಂದ ನಮ್ಮ ಎಲ್ಲ ಬಯಕೆಗಳು, ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನಾಶ ಆಗ್ತದೆ ಅಂತ ಇರುವಂಥದ್ದು. ಅದೇ ರೀತಿ ಇದಕ್ಕೆ ವಿಶೇಷವಾಗಿ ಹೆಸರುಬೇಳೆ ಮತ್ತು ಅಕ್ಕಿಯನ್ನು ಸೇರಿಸಿ ಮಾಡುವಂತಹ ಪಾಯಸ ಮುದ್ಗಾನ್ನ ಅಂತ ಹೇಳ್ತಾರೆ. ಮುದ್ಗಾನ್ನ ಅಂತ ಸಂಸ್ಕೃತದಲ್ಲಿ ಹೆಸರು ಅದಕ್ಕೆ. ಅದಕ್ಕೆ ಹೆಸರುಬೇಳೆ, ಅಕ್ಕಿ ಮತ್ತು ಬೆಲ್ಲ ಮತ್ತು ಸ್ವಲ್ಪ ಲವಂಗ, ಕರಿಮೆಣಸು ಇತ್ಯಾದಿಗಳನ್ನು ಸೇರಿಸ್ಬೋದು ಪ್ರಸಾದೊಳಗೆ. ಅದೇ ಮುಖ್ಯವಾಗಿರುವಂಥದ್ದು ಹೆಸರುಬೇಳೆ, ಬೆಲ್ಲ ಮತ್ತು ಅಕ್ಕಿ. ಈ ಸಂದರ್ಭದಲ್ಲಿ ಮಾತ್ರ ಮಾಡೋದಲ್ಲ, ಇದು ಧನುಮಾಸದಲ್ಲಿ ಮಾತ್ರ ಮಾಡುವಂಥದ್ದು. ಹಾಗಾಗಿ ಆ ಪಾಯಸಕ್ಕೊಂದು ವಿಶೇಷತೆ ಇದೆ. ಸೊ ಧನುರ್ಮಾಸದ ಎಲ್ಲ ದಿವಸಗಳಲ್ಲೂ ಇಲ್ಲಿ ಎಲ್ಲ ರೀತಿಯ ಭಜನಾ ಕಾರ್ಯಕ್ರಮಗಳೇ ಜಾಸ್ತಿ ನಡೆಯುವಂಥದ್ದು. ಅದರೊಟ್ಟಿಗೆ ಯಕ್ಷಗಾನ, ಸಂಗೀತ, ಭರತನಾಟ್ಯ ಇಂಥ ಕಾರ್ಯಕ್ರಮಗಳು ಕೂಡ ಶನಿವಾರ ಆದಿತ್ಯವಾರ ನಡೆಸಿ ಬರ್ತಾ ಉಂಟು. ಸೊ ವರ್ಷದಿಂದ ವರ್ಷಕ್ಕೆ ಈ ಧನುರ್ಮಾಸದ ಒಂದು ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಅಂದರೆ ಇದು 2015ರಲ್ಲಿ ಅಂತ ಕಾಣ್ತದೆ ಪ್ರಾರಂಭ. ನಾನು ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಪ್ರಾರಂಭ ಆದಿದ್ದು. ಬಹಳಷ್ಟು ಸಂಖ್ಯೆಯಲ್ಲಿ ಇದಕ್ಕೆ ಭಕ್ತಾದಿಗಳು ಸ್ಪಂದಿಸ್ತಾ ಇದ್ದಾರೆ. ಅದು ಇವತ್ತಿನವರೆಗೂ ಕೂಡ ನಡೆದುಕೊಂಡು ಬಂದಿದೆ. ಅದಕ್ಕೆ ಆ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ಪೂರ್ಣತೆ ಇದೆ.
ಶುಭ ದಿನವೂ ಇಂದಿನ ದಿನವೇ ಇಂದಿನ ವಾರ ಶುಭವಾರ ಇಂದಿನ ಗಳಿಗೆ ಶುಭ ಗಳಿಗೆ ಇಂದಿನ ತಾರೆ ಶುಭ ತಾರೆ ಇಂದಿನ ಲಗ್ನ ಶುಭ ಲಗ್ನ ಏಳು ಬೆಟ್ಟದ ಒಡೆಯ ಶ್ರೀನಿವಾಸ ದೇವರ ಪಾದಾರವೇ ಗತಿ ಗೋವಿಂದ ಸಮಸ್ತ ಭಜತಾ ವೃಂದಕ್ಕೆ ಗೋವಿಂದ ಹರಿ ಗೋವಿಂದ ಕಾಟುಮುಖ್ಯ ಒಡೆಯ ಶ್ರೀ ಸುಬ್ರಾಯ ದೇವರ ಪಾದಾರವೇ ಗತಿ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀಮದ್ರಮಾರಮಣ ಗೋವಿಂದ ಭಗವದ್ಗೀತೆ